ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತ ಸುರೇಶ್ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರವನ್ನ ಕುಮಾರಸ್ವಾಮಿಯವರು ಕೊಟ್ಟಿದ್ದಾರೆ. 5 ಲಕ್ಷ ರೂಪಾಯಿ ಪರಿಹಾರದ ಚೆಕ್ ಅನ್ನ ವಿತರಿಸಿದ್ದಾರೆ ಕುಮಾರಸ್ವಾಮಿಯವರು. ಮೃತ ರೈತ ಸುರೇಶ್ ಮನೆಗೆ ಭೇಟಿ ನೀಡಿದ್ರು ಸಿಎಂ. ಇವತ್ತು ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕಿನ ಅಗಲಯ ಈ ಒಂದು ಗ್ರಾಮಕ್ಕೆ ಭೇಟಿ ನೀಡಿದ್ರು. ಮನೆಯ ಒಬ್ಬರಿಗೆ ಸರ್ಕಾರಿ ಉದ್ಯೋಗದ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ. ಮೊಬೈಲ್ ತಗೊಳ್ಳಿ, ಏನಾದ್ರು ಲೈಟ್ ಬಿಡ್ಬೇಕು ಆಮೇಲೆ. ಶೀಘ್ರವೇ 213 ಕೋಟಿ ವೆಚ್ಚದಲ್ಲಿ ಕೆರೆ ತುಂಬಿಸುವಂತಹ ಕಾರ್ಯ. ರೈತರು ಆತುರ ಪಟ್ಟು ಆತ್ಮಹತ್ಯೆ ದಾರಿಯನ್ನ ಹಿಡಿಯಬಾರದು ಅಂತ ಇಲ್ಲಿ ಸಿಎಂ ಕುಮಾರಸ್ವಾಮಿ ಅವರು ಹೇಳಿರುವಂತದ್ದು. ಅಲ್ಲಿ ಭೇಟಿಯನ್ನ ನೀಡಿದಂತಹ ಸಂದರ್ಭದಲ್ಲಿ ಶೀಘ್ರವೇ 213 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆರೆಯನ್ನ ತುಂಬಿಸುವಂತಹ ಕಾರ್ಯವನ್ನು ಮಾಡ್ತೀವಿ, ರೈತರು ಆತ್ಮಹತ್ಯೆಯ ದಾರಿಯನ್ನ ಹಿಡಿಬಾರದು ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಗ್ರಾಮದಲ್ಲಿ ಸಿಎಂ ಕುಮಾರಸ್ವಾಮಿ ಅವರು ಮಾತನಾಡಿರುವಂತದ್ದು, ಇಲ್ಲಿ ರಾಜ್ಯದ ಎಲ್ಲೆಡೆ ಕೂಡ ಕೆರೆ ತುಂಬಿಸುವಂತ ಕೆಲಸ ಆಗಬೇಕಾಗಿದೆ, ಹಳ್ಳಿಯ ಜನರಿಗೆ ಧೈರ್ಯ ತುಂಬಲು ಗ್ರಾಮ ವಾಸ್ತವ್ಯವನ್ನ ನಾನು ಮಾಡ್ತಾ ಇದ್ದೀನಿ, ನಾನು ಗಿಮ್ಮಿಕ್ ಆಗಿ ಈ ಒಂದು ಗ್ರಾಮ ವಾಸ್ತವ್ಯವನ್ನ ಮಾಡ್ತಾ ಇಲ್ಲ ಅಂತ ಸಿಎಂ ಕುಮಾರಸ್ವಾಮಿ ಹೇಳಿದ್ದಾರೆ. ಈ ಭಾಗದಲ್ಲಿ ಕೆರೆಗಳು ತುಂಬಬೇಕು ಅಂತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ ಬರೀ ಇದೊಂದು ಭಾಗ ಅಂತಲ್ಲ, ಇಡೀ ರಾಜ್ಯದಲ್ಲೇ ಪ್ರತಿಯೊಬ್ಬರಲ್ಲಿ ಇರ್ತಕ್ಕಂಥದ್ದು ಮಳೆಯ ಕೊರತೆಗಳನ್ನ ಏನು ಕಾಣ್ತಾರೆ. ಆದಷ್ಟು ಕೆರೆಗಳನ್ನ ತುಂಬಿಸಬೇಕು ಅಂತಕ್ಕಂಥದ್ದು ಎಲ್ಲ ಭಾಗದಲ್ಲೂ ರಾಜ್ಯದಲ್ಲಿ ಇವತ್ತೇನು ನಾವು ಕಾಣ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಈ ಭಾಗದಲ್ಲೂ ಕೆರೆಗಳನ್ನ ತುಂಬಿಸಿ ಅಂತಕ್ಕಂಥ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥವ್ರಿಗೆ ಮನವಿ ಮಾಡಿ ಏನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಈ ಭಾಗದ ಸಂತೆಬಾಚಹಳ್ಳಿ ಹೋಬಳಿನಲ್ಲಿ ಸುಮಾರು 213 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ 45-50 ಕೆರೆಗಳಿಗೆ ನೀರನ್ನು ತುಂಬಿಸ್ತಕ್ಕಂಥ ಯೋಜನೆ ಸದ್ಯದಲ್ಲೇ ಪ್ರಾರಂಭ ಆಗ್ತದೆ. ಈ ಒಂದು ಹೋಬಳಿಗೆ ಇದಷ್ಟೇ ಅಲ್ಲ, ನಾಗಮಂಗಲ, ಚನ್ನರಾಯಪಟ್ಟಣ ಎಲ್ಲಾ ಭಾಗಕ್ಕೂ ಇಲ್ಲಿ ನಾವೇನು ಕಾರ್ಯಕ್ರಮ ಕೊಡ್ತಾ ಇದ್ದೇವೆ. ಸುಮಾರು 213 ಕೋಟಿ ವೆಚ್ಚದಲ್ಲಿ ಪ್ರಾರಂಭ ಆಗ್ತಾ ಇದೆ ಕೆಲಸ. ಇದು ಆತರ ಬಿದ್ದಿರೋ ಪೆಟ್ರೋಲ್ ಬಂಕ್ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿ ದರೋಡೆಯನ್ನ ಮಾಡಲಾಗಿದೆ. ಎಲ್ಲಾ